ಮಗ್ಗಲ್ ಕುಂತ ಹುಡುಗಿನ ರೇಪ್ ಮಾಡಕ್ ಹೋಗಿ ತಲೆ ಹಾಪ್ ಮಾಡ್ಕೊಂಡೈತ್ಲೆ ಇಳಕಲ್ಲಿಗೆ ಹೋದ. ಮತ್ತ ಶ್ರೀಕಾಂತ್ ಏನ್ ಮಾಡಲಿ ಪಾಪ ಪುಟ್ಟರಾಜ ನಡೆಸುವಂತ ಶಂಕರಮ್ಮನ ಗುಡಿ ಮುಂದ ಜಪ ಮಾಡ್ತಾ ಕುಂತ ಶಂಭೋ ಶಂಕರ ಶಂಭೋ ಶಂಕರ ಅಂತ. ಮತ್ತ ದೇವೇಂದ್ರ ಕುಮಾರ್ ಇದ್ದಿದ್ದಿಲ್ಲೇನ? ಅವನ ಹೆಂಡತಿ ಹಗಲಿನಲ್ಲಿ ಕನಸಿನಾಗ ಬರ್ತಾನಂತ ಮಲ್ಲೇಶಿಗೆ ಹಚ್ಚಿ ಹೋಗ್ಯಾನಂತ ನೋಡವ. ಮತ್ ಮಲ್ಲೇಶ ಯಾರ ಶಾಂತಮ್ಮ ಮಾಡ್ಲಿಲ್ಲೇನ? ಅವನ ಕತಿ ಕೇಳಿಲ್ಲ ಅನ್ನವ ನೀನು. ಕಲ್ಲವ ಕೆಳ ಮಲ್ಲವ ನೀಲವ ಕೆಳ ನೀಲವ ಮದುವೆ ಒಂದಾಗತೈತಿ, ಓಹೋ ಮದುವೆ ಒಂದಾಗತೈತಿ. ಕಲ್ಲವ ಕೆಳ ಮಲ್ಲವ ನೀಲವ ಕೆಳ ನೀಲವ ಗಂಗವ ಕೆಳ ಗಂಗವ ಮದುವೆ ಒಂದಾಗತೈತಿ, ಓಹೋ ಮದುವೆ ಒಂದಾಗತೈತಿ, ಮದುವೆ ಒಂದಾಗತೈತಿ. ಆ ಲಗ್ನದ ರೆಕಾರ್ಡ್ ನೆನಪಾಗಿ ತಲೆ ಹಾಪ್ ಮಾಡ್ಕೊಂಡ ಮಗ್ಗಲ್ ಕುಂತ ಮುತ್ಯಾಗನ ತಾಳಿ ಕಟ್ಟಿಬಿಟ್ಟು ನೋಡ. ಅವ್ರು ಸುಮ್ಬಿಟ್ರ ಅವನ ಅವೆಲ್ಲ ಸುಮ್ಮನೆ ಬಿಡ್ತಾನವ. ಮೂಬೇರ್ಕಿ ಗಿಡ್ಡ ಗಿಡ್ಡ ಅಂದಂಗ ಅಯ್ಯೋ ನನ್ನ ಕೆಲಸ ಕೆಡ್ತೆ ಅವನ. ಆ ಕಡೆ ನೋಡಿದು ಈ ಕಡೆ ನೋಡಿದು 71 ವರ್ಷದ ಮದಿಗೆ ಕುಂತಿತ್ತು, ಆಕಿಗೆ ತಾಳಿ ಕಟ್ಟಿಬಿಟ್ಟು. ಆ ಮುದುಕಿ ಸುಮ್ಬಿಟ್ಲ ಅವನ. ಆಕೆ ಸುಮ್ಮನೆ ಬಿಡ್ತಾಳೆ ಅವ. ಅಯ್ಯೋ ನನ್ನ ರಾಜ, ಅಯ್ಯೋ ನನ್ನ ಗಾಣ ಗಂಧರ್ವ, ನನ್ನ ಹೀರೋ ಹೊಂಡ ಅಂದಾಕನ ತ್ಯಾಕಿ ಬಿಡ್ಕೊಂಡ್ಬಿಟ್ಲು. ಮುಂದೇನಾಯ್ತ ಇದೆಲ್ಲ ಸಂಗೀತ ಬಾರಿಸಿ ಬಾರಿಸಿ ನುಗ್ಗದ ನಮ್ಮ ಬಾಡಿ ಎಲ್ಲ ಲಾಡೆ ಆಗೈತೆ ಅಂತೆ ಸಿದ್ದು ಹೇಳಾರ್ದ ಹಲಿಗೆ ಹರ್ಕೊಂಡ ಕಾದ ನಮ್ಮ ಪಡೆದೆ ಮಾಲಕನ ಕೊಳ್ಳಾಗ ಬೆತ್ ನೋಡ. ಅದಕ್ಕೆ ನೀವೇನು ಹೇಳಿದ್ರಿ? ನಾವೇನು ಮಾಡೋಣ ಬಾರಿಸಿ ಬಾರಿಸಿ ನುಗ್ಗದ ನಮ್ಮ ಬಡಿ ಎಲ್ಲ ಲಾಡೆ ಆಗೈತೆ ಅಂತ ಹೇಳಿ ತಗನ್ಯಾಗ ಒಂದು ಅಲ್ಲೇ ಕೂತಿದ್ವು. ಬಾರ್ಸಕ್ ಸುಡಿ ಮಾಡಿ ನೋಡ್ಬಿಟ್ಟ ತಂಗಿ ನಿನ್ನ ಮೊದ ಹೇಳ್ತಾನು ನಾದ್ರದಿನ ಅಂತ ಹೇಳಿ ಏನ ಸೋಲಿಲ್ಲದ ತಬಲನ. ಹಿಂಗ ಯವ್ವ ಸಾಕ್ ಮಾಡಿದಿನಲ್ಲ ನೀ ಹೇಳಿದ್ದು. ನಡಿ ನಡಿ ನಮ್ಮ ಮನಿಗೆ, ನಾನು ಸ್ವಲ್ಪ ದೇವ್ರಿಗೆ ಬರ್ತೀನಿ ಇಲ್ಲಿ. ಸಾತ್ನ ಬಾರವ, ನಾನು ಛತ್ರಿಗೆ ಕೊಡ್ ಹೋಗ್ಕನ್ನ ಮತ್ತ ಆಯ್ತು ಬಾ, ತಡ ಮಾಡಬೇಡ. ಇಲ್ಲ ಲಗ್ನ ನನಗೇನು ಮಾಡಿಲ್ಲ ನೀ ಬರತ್ತೇನ ಬಾ. ನೋಡ್ರಿ ನಮ್ಮಪ್ಪ ಇಂತ ವಯಸ್ಸಾದ್ರಿಂದ ಚಾಳಿ ಬಿಟ್ಟಿಲ್ಲ. ಇಲ್ಲಿ ಅವನ ಪೇಪರ್ ಓದ್ಕೊಂತ ಬರತ್ತನ. ಬರ್ಲಿ ಬರ್ಲಿ ದೇವ್ರು ಹೋಗು ನಾರಿ ನಮ್ಮ ಮನೆ ಕಡೆ ನೋಡಿಲ್ಲ, ವಾರಗಳನ್ನ ನೋಡ್ತಾ ಇಲ್ಲ ಯಾಕ? ಹಿಂಗೈತೆ ಇದು ಹಕ್ಕಿಕತ್. ಗಂಡೆಂಬ ಹುಡುಗ ಕಂಡೆ ಪುರ್ತ ಕುಡ್ದು ಕಂಡರ್ ಕಾಲ್ ಹಿಡಿತಾನ ಯಾಕ? ಇದೇನಪ್ಪ ವಾಪಸ್ ಉತ್ತರ ಹೊಲದೇನು ಬೀದಿಲ್ ನಿಂತ ಜಾದುಗಾದ ಮುಂದನೆ ತಿರುಮಂತ್ರ ಹೇಳ್ತಾರಲ್ಲ ಯಾಕ? ತಗಲ್ ಬಾಯಿ ಗಂಡೆ ಕರಿಯೋನ್ ಕಿತ್ತಂಡೆ. ಏನಿದು ಓದೋದೆಲ್ಲ ಬರೀ ಒಂಡೆ. ಈ ಕಡೆ ತೋರಿಸಿ ನಿನ್ನ ಕನ್ನಡದ ಗಂಡೆ. ಬಿಳಿ ಬಿಳಿ ನೋಡಬೇಡ, ಎಳೆ ದುಳಿಗಿ ಬುದ್ಧಿದ್ರ ಹಿಡಿತೀನಿ ಚರಗಿ. ಸೋಮನಿಂದರ್ಲಿ ಹುಚ್ಚಬರ್ಗಿ, ಬಾಯಿ ಮಾಡಬರ್ಲಿ ಕಸಬರ್ಗಿ. ಯಾಕ ತಗಲ್ಲ ಮಾಡನ ಕಾಲ್ ಬದಲ. ಅಯ್ಯೋ ಈಗ ನಮ್ ಚಕೋರನ ಯಾಕ ತಗಲ್ಲ ಏನದ? ನಂದು ಕೊಡಬಾರ್ದು ಕೊಟ್ಟಂದ್ರೆ ಹಾಕತ್ತೀನಿ ಪ್ಯಾಂಟ್ ನಿಕಾಲಿ. ಏನದ ಕೊಡುದು? ಸಾಕು ಮಿಕಸ ನಿನ್ ನಕಲಿ ತೆಗಿತೀನಿ ನನ್ ಬೈತಾಲಿ. ಏನದ ನೀ ತಗ್ಯದ ಫೋಟೋ ಹಂಗ ಹೊಡಿತ್ಯಾ ನೀನ? ಹಂಗ ಹೊಡಿದೇನ ಚಕೋರಿ ನಿನ್ ಫೋಟೋ ಹೊಡ್ಯಾಕಂತ್ರು ಎತ್ತಿದ ಕೈ ಅದನ್ನ. ಹಂಗಂದ್ರ ಮಸ್ತ್ ಹೊಡಿತಿ ಅನ್ನಂಗಾತ. ಮಸ್ತ್ ಹೊಡಿದ ಅಷ್ಟೇ ಯಾಕ ಚಕೋರಿ, ನಿನ್ನ ಬಾಡಿ ಎಲ್ಲ ಸ್ಟಡಿ ಮಾಡಿ ನನ್ನ ಮ್ಯಾಪ್ನ ಕಳ್ಸದೊಳಗೆ ನಿನ್ನ ಹಾಟ್ ನಗರ್ ಕುಂಡ್ರಿಸಿ ಎಲ್ಲಾಕು ಮಾರ್ಕ್ರೇಟ್ ಹಾಕಿ ನಿನ್ನ ಅಂದಾದ ಫೋಟೋ ಸ್ಲೈ ಇಂಕ್ ಮಾಡಿ ತೆಗಿತು ನೋಡ. ನಿನ್ನ ಅಂದಾದ ಫೋಟೋ ಹಂಗಂದ್ರ ನಿಂದ್ರಲ್ಲ ನಾನು ನಿಂದಲ ಚಕೋರಿ ನಿಂದಲ. ಹಂಗಂದ್ರ ಚಂತಕ ಹೊಡಿ. ಚಕೋರಿ ಏನು ನಿನ್ನ ದುಂಡಾದ ದೇಹ, ಚಕೋರಿ ಏನು ನಿನ್ನ ದಾಳಿಂಬೆ ಅಂತ ಹಲ್ಲುಗಳು, ಚಕೋರಿ ಏನು ನಿನ್ನ ಬಾಳೆ ದಿಂಡಿನಂತ ಸೊಂಟ, ಚಕೋರಿ ಏನು ನಿನ್ನ ಸಂಪಿಗೆ ಅಂತ ಮೂಗು. ತಗಲ ಮೂಡ ಆತಾವ ಇಲ್ಲಿ ಹೇಳಿ ತಗ್ಯಾತೇನಿ. ಇಲ್ಲಿ ಹೇಳ ಬರ್ರೇ ಹೇಳುದಾತ. ಇಲ್ಲ ಇಲ್ಲ ಕೈಯಾಗದ ಇಲ್ಲ ಚಕೋರಿ ನಿನ್ನ ಫಿಗರ್ ಇನ್ನಟ ಪಿಕಪ್ ಮಾಡತ್ತನ. ಪಿಕಪ್ ಮೂಡ್ತಾ ಇಲ್ಲ ಅದ್ರಾಗ ಹೇಳ್ಬಿಡು. ನಿಮ್ ಮೂಡ್ದ ಅಷ್ಟೇ ಯಾಕ ಚಕೋರಿ ನಿನ್ ನೋಡಿ ನನ್ನ ಮನಸ್ಸ ಸೈಡ್ ಕರ್ದಂಗ ಆದೈತಿ. ಬಾರ ಮಾಮ ಅಂತೇಳಿ. ಹೌದೇ ನನ್ನ ರಾಜ ಕೊತ್ತಂಬರಿ ಬೀಜ? ಹೌದೇ ನನ್ನ ಒಲವೇ ಮಂದಾರ ಚಲವೇ? ನೀ ನನಗೆಲ್ಲ ಲಾರೆ ನಾನಿನ್ನ ಮರೇ. ಹಂಗಂದ್ರ ಹೊಡಿ ಒಂದ್ ಲಡುವರಾಗ ಕಚ ಕಚ ಕಡಿದಿ ತರತನ ಬಿಡದಲ್ಲ. ಬಿಟ್ಟರ ಜಾತಿ ಮಗ ಅಲ್ಲ, ತಿಳಿದಂಗ ಹಗರಿಲ್ಲ. ನಿಮ್ಮ ಪಾಡನಲ್ಲ
ಅಂಜಿಕೆ ನನಗಿಲ್ಲ ನಿಮ್ಮ ಪಾಡನಲ್ಲ ಯಾರ ಅಂಜಿಕೆ ನನಗಿಲ್ಲ ಮೇಡಮ್ಮರ ಹೇಳ್ರಿ ಮಾಸ್ತರ ಮೇಡಮ್ಮರ ಹೇಳ್ರಿ ಅಪ್ಪ ಉಳ್ಳೇರಾಗ ಬಂದಿರೇನ್ರಿ ಇಲ್ಲ ಜಿಗದಾಡಕ್ ಬಂದೇನಿ ಉಳ್ಳೇರಾಗ ಬಂದಿರೇನ್ರಿ ಜಿಗದಾಡಕ್ ಬಂದೇನಿ ಎಲ್ಲ ಸುಳ್ಳ ಕರಣ ತಿಂದಿತ್ತಂದ್ರ ಕರೆ ಮ್ಯಾಗ್ ಬಾ ತಿಂದಿತ್ತಂದ್ರ ಕರೆ ಮ್ಯಾಗ್ ಬಾ ಅರ್ಬಿ ಕಳೆದು ಬಾ ಇಲ್ಲ ನಡುವರಾಗ ಕಚ ಕಚ ಕಡಿಮೆ ತರದನ ಬಿಡದಲ್ಲ ಹೆಟ್ಟರ ಜಾತಿ ಮಗ ಅಲ್ಲ ನಾ ಕೆಳದಂಗ ಹಗರಿಲ್ಲ ನಿಮ್ಮ ಪಾದನಲ್ಲ ಯಾರ ಅಂಜಿಕೆ ನನಗಿಲ್ಲ ನಿಮ್ಮ ಪಾದನಲ್ಲ ಯಾರ ಅಂಜಿಕೆ ನನಗಿಲ್ಲ ಕೈ ಮಾಡಿ ಕರೆತಲ್ಲ ಕಡೆಗೆ ಬಾರ ಎಲ್ಲ ಹಿಡಿದಿಲ್ಲ ಕಲಗಿ ನೋಡನ ಬಂದಿಲ್ಲ ಹತ್ತಗಿರಿಸನಿಲ್ಲ ಇಲ್ಲ ಏನಾಗಲಿ ಗೆಳತಿ ನಿನ್ನ ಸಂಬಂಧ ಏನಾಗಲಿ ಗೆಳತಿ ನಿನ್ನ ಸಂಬಂಧ ಪಟಕೊಂಡ ಸಾಲಿನ ಗುಳ್ಳ ಹೋಗಬಾಟಿ ಐಶ್ವರ್ಯ ಜೋಡಿ ಜ್ಞಾನ ಗೆಳತಿ ಜಲ್ದ ಕಾಲಾಟಿ ಕರೆದ ಕನಬಿದ್ದ ನಮ್ಮ ಪ್ರೀತಿ ಜ್ಞಾನ ಆಗದ ಮಣ್ಣಿನ ಮಗಲ ಗೆಳತಿ ಬಾಳ ಹಂಗಲೆ ನನ್ನ ಬಾಳ ಏನೋ ಹರುಣಕಾಗೆ ಮದನಾಲ ಲಘುರಾಗ ಕಥ ಕಥ ಕಡಿಮೆ ಭರತನ ನಡೆದೆಲ್ಲ ಹೆಟ್ಟರ ಜಾತಿ ಮಗ ಅಲ್ಲ ನಾ ಕೆಳಗಂಗ ಹಗರಿಲ್ಲ ನಿಮ್ಮ ಪಾದನಲ್ಲ ಯಾರ ಅಂಜಿಕೆ ನನಗಿಲ್ಲ ನಿಮ್ಮ ಪಾದನಲ್ಲ ಯಾರ ಅಂಜಿಕೆ ನನಗಿಲ್ಲ ಹೋಗಿ ಬಾ ಅಂತೂ ಇಂತೂ ಬಿತ್ತು ಪಾಯಿ ಹಾಕಿ ಮನೆಗೆ ಹೋಗಿ ಹೊಡೆಯಬೇಕನ್ನ ಯಾವತ್ತಿದ್ರು ಒಮ್ಮೆ ಮಾರ್ಯಾಗ ಚಂದ ಕಾಂತಿ ಬಾರಿ ಎತ್ತಿ ತೋರಿಸ ತಾಳುವ ಗಗರಿ
ರಂಜನ್ಗಿ ಹುಡುಗರು ಹೌಹಾರಿ ರಂಜನ್ಗಿ ಜಾತ್ರಿ ಆಗೈತಿ ಖಾತ್ರಿ ಹೊಳೆದಂಡಿ ಹೊತ್ನ್ಯಾಗ ಬರಬೇಕ ಇವತ್ ರಾತ್ರಿ ರಂಜನ್ಗಿ ಜಾತ್ರಿ ಆಗೈತಿ ಖಾತ್ರಿ ಹೊಳೆದಂಡಿ ಹೊತ್ನ್ಯಾಗ ಬರಬೇಕ ಇವತ್ ರಾತ್ರಿ ನಾಟಕ ಮಾಡುವ ಕೋರಿ ಹುಡುಗನ ದೋಸ್ತ ಭಾರಿ ನಾಟಕ ಮಾಡುವ ಕೋರಿ ಹುಡುಗನ ದೋಸ್ತ ಭಾರಿ ಡಬಗಿ ತೋರದ ತಾಳ ದಗರಿ ಹುಡುಗರ ಹೋಗರ ಹೌಹಾರು ರಂಜನ್ की जात्री ಮಾಡೋಣ ರಾತ್ರಿ ಬರಬೇಕ ನೀ ರಾತ್ರಿ ರಂಜನ್ की जात्री ಮಾಡೋಣ ರಾತ್ರಿ ಬರಬೇಕ ನೀ ರಾತ್ರಿ ನಾಟಕ ಮಾಡುವ ಕೋರಿ ಹುಡುಗನ ದೋಸ್ತ ಭಾರಿ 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 ಈ ಹೂಗಳ ಅರಳಿಕೆಯನ್ನ ಕಂಡು ಕಲ್ಲಾಗದಿಂದ ಮನಸ್ಸುಗಳು ಹರಳಿಬಿಟ್ಟಿತು. ಅವು ಸಾಯಂಕಾಲದ ಸಮಯದಲ್ಲಿ ಇಲ್ಲಿ ಅತಿ ಸಮಯ ಕಾಲ ಕಳೆಯಬಾರದು. ಯಾಕಂದರೆ ನನ್ನ ತಂದೆ ತಾಯಿಯರು ಮಧ್ಯಸ್ಥರವೇ ಇದ್ದಾಗಿದೆ. ಓ ನನ್ನ ಮುದ್ದು ಕೋಗಿಲೆಗಳೇ, ನಾನು ಬರಲಿ. ಹಮ್ ಪ್ಯಾರ್ ಕರ್ನೆ ವಾಲೆ ದುನಿಯಾ ಸೇ ಕೇಳಿಸಿಕೊಂಡೆ, ಮನ ಆನಂದಿಸುವಂತೆ ಕೇಳಿಸಿಕೊಂಡೆ. ಇವಳನ್ನು ತೆಗೆದು ಹಾಡುತ್ತಿರುವ ಹಾಡನ್ನು ಅಬಲಿಯಾಗಿ ಕಗಳವನ್ನೇ ಸೊತ್ತಿ ವಿಷಸರ್ಪದಂಚಿನ ಸಾಕು ಮಗಳಾಗಿ ತನ್ನಂತೆ ತಾನೇ ಗೌಡನ ಮನೆ ಸೇರಿದ ಈ ಹೆಣ್ಣನ್ನು ದಕ್ಕಿಸಿಕೊಳ್ಳಲಿಕ್ಕೆ ಇದೊಳ್ಳೆ ಸಮಯ. ಈ ಲಕ್ಷ್ಮಿ ನನ್ನ ಕೈ ಸೇರಿದರೆ ಇವಳಂತೆ ತುಡಿಗುಡಿಸಿ ನಾನೆತ್ತಿ ಹಾಕುವೆ. ಆ ನಾಗೇಗೌಡನ ಲಕ್ಷ್ಮಿ ಭಂಡಾರವನ್ನ ಆಮೇಲೆ ಚಂದ್ರಶೇಖರ ಚಕ್ರ ಪ್ರಾಣಿ ನನ್ನ ಕೈಸೆರೆ ಆಳುಗಳು. ಲಕ್ಷ್ಮಿ, ಯಾರು? ನಾನೇ ನಿನ್ನ ಪಡೆದಪ್ಪ ನಾಗೇಗೌಡನ ಫ್ಯಾಕ್ಟರಿ ಮ್ಯಾನೇಜರ್ ಅಲ್ಲದೆ ಅವನ ಪರ್ಸನಲ್ ಸೆಕ್ರೆಟರಿ ಜಗನ್ನಾಥ್. ಅರ್ಥವಾಯಿತು. ತಾವಿಲ್ಲಿಗೆ ಬಂದ ಕಾರಣ ವರ್ಷ ಪೂರ್ತಿ 18 ಕಳೆದರು. ಇನ್ನು ನಿನ್ನ ಕೊರಳಿಗೆ ತಾಳಿನಿಂದ ಗೋಳಾಡುತ್ತಿರುವ ನಿನ್ನ ಕೊರಳಿಗೆ ಕರಿಮಣಿ ಕಟ್ಟಿ ಪತಿಯಾಗಲೆಂದು ಬಂದಿರುವೆ. ಮುಚ್ಚೋ ಬಾಯಿ ಹುಚ್ಚ. ನನ್ನ ತಂದೆಯ ಫ್ಯಾಕ್ಟರಿ ಮ್ಯಾನೇಜರ್ ಎಂದ ಮೊತ್ತಕ್ಕೆ ದಿಟ್ಟವಾಗಿ ನುಡಿದೆಯಾ? ನನಗೆ ತಾಳಿ ಕಟ್ಟಬೇಕು. ಆಯ್ತು ಜಗನ್ನಾಥ, ನಿನ್ನಂತವನ ಕಡೆಯಿಂದ ತಾಳಿ ಕಟ್ಟಿಸಿಕೊಳ್ಳಲಿಕ್ಕೆ ಜೀವನ
ಮನದಲ್ಲಿ ತುಂಬಿ ತುಳುಕುತ್ತಿರುವ ಈ ನಿನ್ನ ಅಂಗ ಸೌಂದರ್ಯವನ್ನ ಸವಿಯಲು ಬಂದಿರುವೆ. ಅದು ನಿನ್ನಿಂದ ಯಾವ ಕಾಲಕ್ಕೂ ಸಾಧ್ಯ ಇಲ್ಲ ಅನ್ನೋದನ್ನ ತಿಳಿದುಕೋ. ಸಾಧ್ಯವಾಗದನ್ನೇ ಸಾಧಲು ಹೊರಟಿರುವ ಈ ಲಯ ಜಗನ್ನಾಥನಿಗೆ ಅಸಾಧ್ಯ ಎಂಬುದೇ ಇಲ್ಲ ಈ ಜಗದಲ್ಲಿ. ಅಂದಾಗ ಕೇವಲ ಹೆಣ್ಣಾದ ನೀನೇನು ಮಹಾ ಬಾಯನ್ನ ತಡೆಯಕ್ಕೆ ದೂರ ತಂದು ನಿಂತು ಮಾತಾಡೋ ದುರಾತ್ಮ. ಚಿಚ್ಚಲಿ ಮಾಯಮ್ಮ ಕೇವಲ ಹೆಣ್ಣಿಂದ ಮಾತಕ್ಕೆ ಕಿರಾಸುರನೆಂಬ ರಾಕ್ಷಸ ಮೈ ಮೇಲೆ ಬಂದಾಗ ಅರ್ಧನಾರೀಶ್ವರನ ಅವತಾರ ತಾಳಿ ಆ ರಾಕ್ಷಸನನ್ನ ಕೊಂದದ್ದು ಅದೇ ನನ್ನತ್ತ ಹೆಣ್ಣಲ್ಲವೇ? ಬಲ್ಲವರು ಬರೆದಿಟ್ಟ ಕಥೆಯನ್ನ ಕೇಳಿ ಕಳೆದುಕೊಳ್ಳಬೇಡ ನಿನ್ನ ಮುತ್ತೈದ ಭಾಗ್ಯವನ್ನ. ನೀನು ಮುತ್ತೈದೆ ತಾನು ಹೊಂದುವನೆಂದರೆ ನಿನ್ನ ಮಾತೆಯ ಸಾಕ್ಷಿಯಾಗಿ ನನಗೆ ಮಾತು ಕೊಟ್ಟರೆ 10 ಗುರಿ ಇರುವ ಸಮ್ಮುಖದಲ್ಲಿ ನಾ ಕಟ್ಟುವೆ ನಿನ್ನ ಕೊರಳಿಗೆ ತಾಳಿಯನ್ನ. ಇದನ್ನ ತಿರಸ್ಕರಿಸಿ ಮಾಯಮನತ ಹೆಣ್ಣೆ ನೀನೆಂದು ಹಾರಾಡಿದರೆ ಶಾರತನದಲ್ಲಿ ಕಾಲ್ ಜಾರಿದ ಹೆಣ್ಣೆಂದು ಮಸಿಬಳುವೆ ನಿನ್ನ ಬಾಳಿನ ಮುಖ ಛತ್ರಕ್ಕೆ. ಸರತಿಯರ ಬಾಳಿಗೆ ಬೆಂಕಿ ಬರಿ ಎಳೆಯೋ ನೀನೊಬ್ಬ ಈ ಸಮಾಜದಲ್ಲಿ ಹೇಡಿ ಗಂಡಸು. ಲಕ್ಷ್ಮಿ, ನಿನ್ನಂತ 100 ಹರೆಯದ ಕುಮಾರಿಯರನ್ನು ರಕ್ತದ ಸರಮಾಲೆಯನ್ನೇತು ಹಾಕಿ ಸ್ವಂತಾಳುತ್ತಿರುವ ನನ್ನಂತ ಲಕ್ಷ್ಮಿ ಪುತ್ರನಿಗೆ ಏಡಿಗಂಡೆ ಸುದ್ದಿಗಳಿವೆ ಹೆಣ್ಣೆ. ನನ್ನಂತ ಲಯನ್ ಜಗನ್ನಾಥನಿಗೆ ಮನಸ್ಸು ಮಾಡಿದರೆ ನಾಗರ ಹಾವಿನಂತೆ ಎಡೆ ಎತ್ತಿ ಗೆರೆದು ಹಸುವಿನಂತೆ ಚೀರಿ ಎನ್ನ ಬಂದಪ್ಪಿ ಬೀಳುವೆ ನನ್ನ ಆಸೆ ಎಂಬ ಕಾಮದ ಮಾರಿನಲ್ಲಿ. ನಾಡು ನಿನ್ನ ಕಾಮದ ಮಹಲು ಹತ್ತಬೇಕ. ಜಗನ್ನಾಥ, ನಿನ್ನಾಸ ಎಂಬ ಕಾಮದ ಮಹಲಿಗೆ ನನ್ನ ರೋಷವೆಂಬ ಬೆಂಕಿ ಹಚ್ಚುವೆ ಇನ್ನೆರಡೇ ನಿಮಿಷದಲ್ಲಿ. ಲಕ್ಷ್ಮೀ, ತಾಳಿ ಕಾಣದೆ ಹೆಣ್ಣಿಗಿದ್ದಷ್ಟು ರೋಷ ದ್ವೇಷ ಈ ಗಂಡಿಗೆಲೆಂದು ತಿಳಿದಿರುವ ಹೆಣ್ಣೆ ಜೋಡು ಗುಂಡಿಗೆಯನ್ನು ಪಡೆದು ಬಂದಿರುವ ಈ ಗಂಡು ಈ ನಿನ್ನ ಸೌಂದರ್ಯವೆಂಬ ಶ್ರೀರಕ್ತವನ್ನೇ ನಿನ್ನ ಶೀಲ ಸವಿಯದೇ ಬಿಡಲಾರೆ. ಚಂಗುಲಾಬಿ ಅಂತರುವ ಚಂದುಳ್ಳ ಚೆಲುವೆ ಸೂರ್ಯ ಚಂದ್ರನಂತ ಈ ಚಲುವನ ಮನ ಒಲಿದು ಬಂದರೆಂದರೆ ಹೆಣ್ಣಾದ ನಿನ್ನ ಧರ್ಮವಲ್ಲ. ಬೇಗ ಬಾ. ನೀ ತೋರಿಸುವ ನಿನ್ನ ಧರ್ಮದ ತಾಳಿ ಕೇವಲ ಕೇವಲ ನನ್ನ ತಾಳಿ ಕಾಣದೆ ಕೂಡಿ ನಾಟೆಗಾಗಿ ಮತ್ತೊಬ್ಬರ ಸುತ್ತ ಬಿದ್ದ ನೀನು ನಾ ಕಟ್ಟುವ ತಾಳಿಗೆ
ಜೀವವಿಲ್ಲದ ಕಲ್ಲಿನ ಮೂರ್ತಿಗೆ ದೇವರೆಂದು ಪೂಜಿಸುತ್ತಿರುವ ಈ ಕಲಿಕಾಲದಲ್ಲಿ ಯಾವ ಕಡೆಯಿಂದ ಎತ್ತೋಡಿ ಬರುತ್ತಾನೆ ಆ ನಿನ್ನ ದೇವರು. ಲಕ್ಷ್ಮೀ ದ್ರೌಪದಿಯಂತೆ ದೇವರೆಂದು ಜಪಿಸುತ್ತಾ ಕುಳಿತರೆ ನೀನುಟ್ಟ ಸೀರೆಯನ್ನ ಕಳೆದುಕೊಳ್ಳುವೆ ಖಂಡಿತ. ಸೀರೆ ಕಳೆಯಬೇಕೆಂದು ಸೇರಿಟ್ಟು ಬಂದ ದುಶ್ಯಾಸನ ಬರೀ ದ್ರೌಪದಿಯ ಸೀರೆ ಹಿಡಿದಾಗ ತಂದೆಯ ಮಾಡಕ್ಕಾಗಿ ಗುಡ್ಡದೆತ್ತರದ ದಂಚಿನ ಸೀರೆಯನ್ನ ಅವರನ್ನ ಕೃಷ್ಣ ಕೊಟ್ಟಿದ್ದು ಅವನೇ ಮರೆತೇನೋ ನೀಚ. ನರಸತ್ತ ದುಶ್ಯಾಸನ ಅವಳ ಸೀರೆ ಕಳೆದು ಅವಳ ಮಾನವನ್ನ ನೋಡಬೇಕೆಂದು ಕಣ್ತುಂಬ ಛಲ ತೊಟ್ಟು ಬಂದು ತನ್ನ ಕನ್ನೆಯನ್ನೇ ಕಳೆದುಕೊಂಡ ಗಂಡ ಭೀಮನ ಕೈಲಿ. ಅದು ಕೃಷ್ಣನ ಕಪಟ ನಾಟಕ. ಅವನಲ್ಲೇ ಸರ್ವನಾಶವಾಯಿತು ಕೌರವರ ಕುಲ ನಾಶ. ಅಂದು ಕೃಷ್ಣನನ್ನು ಕೊಲ್ಲಲು ಲಕ್ಷ್ಮೀ ಅದಕ್ಕೆಲ್ಲ ಮರೆಯಲಿಕ್ಕೆ ನಿನಗೆ 2 ನಿಮಿಷಗಳ ಕಾಲ ಅವಕಾಶ ಕೊಡ್ತೀನಿ. ಇರದಿದ್ದರೆ ಉಗ್ರಸೇನ ಮಹಾರಾಜನ ಹೆಂಡತಿಯನ್ನು ಅಜಾತೆಂಬ ಪಂಚಜೈನ ರಾಕ್ಷಸ ಅದೇ ಉಗ್ರಸೇನ ಮಹಾರಾಜನ ಹೆಂಡತಿಯನ್ನು ಶೀಲ ಸವಿದಂತೆ ಇಂದು ನಾನಿನ್ನ ಶ್ರೀರತ್ನವೆಂಬ ಶೀಲ ಸವಿಯದೆ ಬಿಡಲಾರೆ. ನಿನಗೆ ತಿಳಿಯದೆ ವೇಷ ಧರಿಸಿ ವೇಷ ಬದಲಾಯಿಸಿ ದರತಿಯರ ಶೀಲದಿಂದ ಅವನಪ್ಪ ಕುಲಗೆಟ್ಟ ರಾಕ್ಷಸ. ಅವನು ಕುಲಗೆಟ್ಟ ರಾಕ್ಷಸನಲ್ಲ ಲಕ್ಷ್ಮಿ. ಅಟ್ಟಹಾಸದಿಂದ ಇಡೀ ರಾಜ್ಯವನ್ನೇ ಮೆಟ್ಟಿ ನಿಂತ ಕಂಸನೆಂಬ ಕುಲಪುತ್ರನಿಗೆ ಜನ್ಮ ಕೊಟ್ಟ ವೀರ ಪುರುಷ. ಅದೇ ವೀರ ಪುರುಷನ ವಂಶ ತನ್ನ ಯಾದವ ಕುಲದಿಂದ ಸರ್ವನಾಶವಾಗಲೆಂದು ಶಾಪ ಕೊಟ್ಟಳು ಆ ಗರತಿ. ಅಂದಾಗ ರಾಕ್ಷಸನೆಂಬ ವೀರ ಕಂಸನನ್ನ ಕೊಲ್ಲಲು ಅವತರಿಸಿ ಬಂದ ನನ್ನ ವಸುದೇವ ಕೃಷ್ಣ. ಅಂದು ಕಂಸನನ್ನು ಕೊಲ್ಲಲು ಶ್ರೀಕೃಷ್ಣ ಹುಟ್ಟಿ ಬಂದರೆ ಇಂದು ನನ್ನನ್ನು ಕೊಲ್ಲಲು ಯಾವನು ಹುಟ್ಟಿಲ್ಲ, ಹುಟ್ಟೋದು ಇಲ್ಲ. ಅಂದಾಗ ಈಗ ನಿನ್ನ ಅಂದ ಸವಿರುಚಿ ಹೀರುವುದೇ ನನ್ನ ಗುರಿ. ಈ ನೀಚ ಕೆಲಸಕ್ಕೆ ನೀನೀಗ ಕೈ ಹಾಕಿದ್ದೆ ನಿಜವಾದ್ರೆ ಈಗಲೇ ಎದ್ದು ಬಂದು ನಿನ್ನನ್ನು ಹಾಯ್ದು ತಿಂತಾರೆ ಈ ಸಮಾಜದ ವೀರ ಗರತಿಯರು. ಸಮಾಜ ಇದೊಂದು ಮೂರ್ಖ ಸಮಾಜ. ಲಕ್ಷ್ಮೀ ಕೇಳು, ಈ ನಿನ್ನ ಸಮಾಜದ ಗರತಿಯರ ಮಾನ ಪ್ರಾಣವನ್ನ ಪತಿಯೇ ಪರಮಾತ್ಮನೆಂದು ಹಿತ ಸಂಸ್ಕೃತ ಮಾತುಗಳನ್ನಾಡಿ ತನ್ನ ಕಾಮ ದೃಷ್ಟಿಗಾಗಿ ಮತ್ತೊಬ್ಬರ ಸಂಘ ವಹಿಸಿದ ಬಿಡಾಡಿ ಹೆಂಗಸರಿಷ್ಟಿಲ್ಲ. ಇದೇ ನಿನ್ನ ಹಾಳು ಸಮಾಜದಲ್ಲಿ. ಹಗಲು ಹೊತ್ತಿನಲ್ಲಿ ಅಣ್ಣ ತಂಗಿ ಎಂದು ನಟನೆ ಮಾಡಿ ಅದೇ ರಾತ್ರಿ ವೇಳೆಯಲ್ಲಿ ಪರಪುರುಷನ ಜೊತೆ ರತಿ ಕೈಯಾಡಿ ಬಂದ ಹೇಗೆ ಹೆಂಗಸರಿಷ್ಟಿಲ್ಲ ಈ ನಿನ್ನ ಹಾಳು ಸಮಾಜದಲ್ಲಿ. ಹೆತ್ತ ತಂದೆ ತಾಯಿ ಎಂದೇ ಕೊಂದು ಶತ್ರುವಿನ ಬಲೆಯಲ್ಲಿ ಬಿದ್ದು ಮತ್ತೆ ಸೂಳೆಯಾಗಿ ಬಿದ್ದ ನಿನ್ನಂತ ಬಿಡಾಡಿ ಹೆಂಗಸರಿಷ್ಟಿಲ್ಲ ಇದೇ ನಿನ್ನ ಹಾಳು ಸಮಾಜದಲ್ಲಿ. ಲಕ್ಷ್ಮೀ ಇದನ್ನೆಲ್ಲ ತಿಳಿದು ನೀ ಹಾರಾಡಿದರೆ ನಿನ್ನ ಸೀರ ತಿಂದು ಸಿಪ್ಪೆ ಮಾಡಿ ಬಿಸಾಡಿದರು ಯಾವ ಗರತಿಯರು ಎತ್ತೋಡಿ ಬರಲಾರರು. ಇದೇ ನಿನ್ನ ಹಾಳು ಸಮಾಜದಲ್ಲಿ ಈ ರೀತಿ ಗರತಿಯರ ಮೌನ ಕಳೀತಾ ಇರೋ ನಿನ್ನ
ಮದೋನ್ಮತ ಹಿಂದೆ ಅಡಿವಾರ ಮಾಡದೆ ಬಂಧುಗಳು ನನ್ನ ತೋಟಕ್ಕೆಯಲ್ಲಿ ಈಗಲೇ ಹರಿದು ಹಾಕುವೆ ನಿನ್ನ ಶೀಲಗಳಿಗೆ ನನ್ನ ಈ ಪ್ರೇಮ ಸಲ್ಲಾಪದಲ್ಲಿ ಅಡ್ಡ ಬಂದ ನೀನ್ಯಾವಡನೆ ನಿಮ್ಮಂತ ಕಾಮದಕರನ್ನು ಕಣ್ಣು ಕೇಳಲು ಸದಾ ಸಿದ್ಧನಾಗಿ ಬಂದ ಸೂರ ಚಂದ್ರಶೇಖರ ಹೇಳಿ ನಾನಲ್ಲದೆ ನಿನ್ನ ಪ್ರಾಣ ತೆಗೆಯಲು ಬಂದ ನಾನೊಂದು ಸೇಡಿನ ಕಿಡಿ. ಲೇ ಬಿಡವ, ನನಗೆ ಎದುರಾಗಿ ನಿಲ್ಲುವೆಯಾ? ಬಾಯಿ ಮುಚ್ಚೋ ಕತ್ತೆ. ನಿನ್ನೆದುರಾಗಿ ಅಷ್ಟೇ ಅಲ್ಲಿ ಬಡವಾಗಿ ಒಂದು ಸೊಕ್ಕಿನಿಂದ ಬಗಳುತ್ತಿರುವ ನಿಮ್ಮಂತ ಸಾವಿರ ಕುಳಿಗಳಿಗೆ ನಾನು ಹೀಗೆ ನಿಂತು ಮಾತನಾಡಿಸಿದ್ದಾಗ ಈ ಬಡವ ಒಂದು ಸಲ ಬಡತನ ಬೀಗ ಹರಿದುಕೊಂಡು ಒಂದು ಸಲ ಸೇರಿನ ಸೇರಿಯಾಗ ನಿನ್ನ ಕತೆ ನನ್ನ ದೋಷದ ಬೆಂಕಿಗೆ ಆಹುತಿ. ಲೇ ಶೇಖರ, ನನಗೆದುರಾಗಿ ನಿಲ್ಲುವುದು ಒಳಿತಲ್ಲ. ಸುಮ್ಮನೆ ಹೊರಟು ಹೋಗಬಿಡು. ಹಾಗೆ ಹೊರಟು ಹೋಗಲಿಕ್ಕೆ ಬಂದಿಲ್ಲ ಜಗನ್ನಾಥ್. ನಿನ್ನ ಘಟ ಉರುಳಿಸಬೇಕಂದೇ ಬಂದಿಲ್ಲ. ಘಟ ನನ್ನ ಘಟ ಉರುಳಿಸಬೇಕೆಂದು ಬಂದವರು ನಿನ್ನಂತ ಎಷ್ಟೋ ಜನ ಉರುಳಿ ಹೋಗಿದ್ದಾರೆ ನನ್ನ ಕಾಲಡಿಯಲ್ಲಿ. ಇದನ್ನೆಲ್ಲ ನೀ ತಿಳಿಯದೆ ಹಾರಾಡಿದರೆ ನಿನ್ನ ಪ್ರಾಣ ಹಾರುವುದು ಖಂಡಿತ. ಮರಣದ ಭೀತಿಯನ್ನೇ ಹರಿದಾಕಿರೋ ನನಗೆ ನಿನ್ನಿಂದಲೇ ಆ ಬ್ರಹ್ಮನೆಂದಲೂ ಸಾಧ್ಯವಿಲ್ಲ. ಅವಳಿರೋ ನ್ಯಾಯಕ್ಕಾಗಿ ಹೋರಾಡಿ ಗರತೆರಿಗೆ ಮುಖ್ಯ ಸ್ಥಾನ ಕೊಟ್ಟು ಹುಟ್ಟಿ ಬಂದಿರುವ ಈ ನಾಡ ತಾಯಿ ಉದರದಲ್ಲಿ ಅದರ ಎದುರಿಗೆ ನನ್ನ ಎದುರಿಗೇನೆ ಈ ಕರಳು ಕೊಯ್ಯುವೆ ಅಂದ. ನಿನ್ನ ರಕ್ತ ಕುಡಿಯಲು ಸೋಂಕು ಕಟ್ಟು ನಿಲ್ಲವೇ ಈ ನನ್ನ ಪ್ರಾಣ ತ್ಯಾಗ ಮಾಡಿ. ಲೇ ಶೇಖರ, ಇವಳಿಗಾಗಿ ನನ್ನ ರಕ್ತ ಕುಡಿಯಲು ಇವಳೇನು ನಿನ್ನ ರಕ್ತಕ್ಕೆ ಹತ್ತಿದ ಹೆಣ್ಣಲ್ಲ. ಸುಮ್ಮನೆ ಹೊರಟು ಹೋಗಿಬಿಡು. ಈ ಅವಲೆಯನ್ನು ನಿನ್ನ ಕೈಯಲ್ಲಿ ಕೊಟ್ಟು ಹೋಗಲಿಕ್ಕೆ ನಾನೇನು ಹೇಳಿರಲ್ಲ ಜಗನ್ನಾಥ್. ಈ ಒಂದು ಹೆಣ್ಣಾಗಲೇ ಇಂಥ ಸಾವಿರ ಹೆಣ್ಣುಮಕ್ಕಳೇ ಆಗಿರಲಿ, ಅವರ ಮೇಲೆ ನಿಮ್ಮಂತ ಕಾಮದಾಕರನ್ನ ಕಣ್ಣು ಹಾಕಿದ್ದು ನಾನು ಕೊಂಡಾಡಿಕೊಂಡ್ರೆ ಆವಾಗಲೇ ಅವರ ರಕ್ತ ಕುಡಿದು ಬಿಡ್ತೀನಿ. ಇದನ್ನೆಲ್ಲ ನೀನು ತಿಳಿಯದೆ ಗಂಡಸಾಗಿ ನಿನ್ನಲ್ಲಿ ಗಂಡತನವೇ ಇತ್ತು. ಹಿಂದೆ ನಿನ್ನ ತಂದೆ ತಾಯಿ ಕತ್ತನ್ನು ಕೊಯಿಸಿದ ಆ ವೀರರಿಗೆ ತೋರಿಸಬೇಕಿತ್ತು ಈ ನಿನ್ನ ಸೂರತನವನ್ನ. ಜಗನ್ನಾಥ್ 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 ಕೇಳು ಮೊದಲು ನಿನ್ನ ಇತಿಹಾಸವನ್ನ. ಇದನ್ನೆಲ್ಲ ಮರೆತು ಸಾಕು ಮಗನಾಗಿ ಮತ್ತೊಬ್ಬರು ಸುತ್ತಾಗಿ ಬಿಟ್ಟ ನಾವು ನಮ್ಮಂತವರಿಗೆ ಹಾರಾಡುವುದು ಒಳಿತಲ್ಲ. ಸುಮ್ಮನೆ ಹೊರಟು ಹೋಗಿನಿಂದ. ಜಗನ್ನಾಥ್ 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 ಮಲಗಿದ ಸರ್ಪದ ಎಡೆ ಕಳೆದು ಕಚ್ಚಲಕ್ಕೆ ಎಡೆ ಎತ್ತಿಸಿ ಬಿಟ್ಟಿಯಲ್ಲೋ ಈ ನಾಗರಹವನ್ನು. ಪ್ರತಿ ಸಲ ನಾವು ಚುಚ್ಚು
ಚುಚ್ಚು ಮಾತನಾಡುವ ಮಾತು ನಿಜವಾಗುತ್ತಾದರೆ ನನ್ನ ತಂದೆ ತಾಯಿರ ಕಷ್ಟ ತೆಗೆದ ವ್ಯಕ್ತಿ ಅವನೇ ಆಗಿರಲಿ, ಅವನು ದರದರಿಯನ್ನು ತಂದು ದುರ್ರು ಕೌನಿಗೆ ಬಿಟ್ಟ ಆರೋಗ್ಯ ಕೋಣಕ್ಕೆ ಅವನನ್ನು ನೋಡಿ ಹಚ್ಚಿಬಿಟ್ಟರು. ಅವನ ರಕ್ತದಿಂದ ನನ್ನ ಆತ್ಮಶಾಂತಿ ಮಾಡಿಕೊಳ್ಳುವೆ. ಒಂದು ವೇಳೆ ನಿನ್ನ ನುಡಿದ ಮಾತು ಸುಳ್ಳಾದರೆ ಇದೇ ನನ್ನ ತಾಯಿ ಲಕ್ಷ್ಮೀ ದೇವರ ಹಾನಿ ಮಾಡಿ ನಿಮ್ಮನ್ನು ಕಡಿದು ಹಾಕಿ ಹುಟ್ಟಿ ಪಟ್ಟದ ಬರುವ ನಿನ್ನ ರಕ್ತದಿಂದ ಈ ನಾಡ ಗಲತಿಯರ ಪಾದ ತೊಳೆಯದೇ ಹೆಸರು ಚಂದ್ರಶೇಖರ್ನೇ ಅಲ್ಲ. ಬರೆದಿಟ್ಟುಕೋ ಈ ಮಾತನ್ನ. ಬರವನ್ನೇ ಬದಲಾಯಿಸಿಕೊಂಡು ನನಗೆ ಅರಭಯವಿಲ್ಲ ಈ ಜಗದಲ್ಲಿ. ನಾಡಿಗೆ ಮಂತ್ರಪಟ್ಟ ಹಾಕುತ್ತಿರುವ ನಮ್ಮ ಗೌಡರು ಬಲಗೈ ನಾಡಾಗಿರುವಾಗ ನನಗೆ ಎದುರಾಗಿ ನಿಲ್ಲುವರು ಯಾರೂ ಇಲ್ಲ. ನಿನ್ನಿಂದ ನನಗೆ ಏನು ಮಾಡಲು ಸಾಧ್ಯವಿಲ್ಲ. ಸೇಗ್ಯಾ ಸೇಗ್ಯಾ ಬಂದ್ರೆ ನನ್ನಾಕಿ, ಹೋದ್ರೆ ಯಾವಾಕಿ, ಬಟ್ ನೀ ಯಾವಾಗಿದ್ರು ನನ್ನಾಗಿ. ಸೇಗ್ಯಾ ಸುಮ್ಮನೆ ಹಾರಾಡಿ ಬರಲೇ. ಇಂಥ ಸೂರತನವನ್ನ ನಾನು ತುಂಬಾ ಕಂಡಿದ್ದೇನೆ. ಸೇಗ್ಯಾ ನಂದು ಅಂತ ಯಾರು ಕೈ ಹಾಕಿದ್ರ ಮಗನ, ನಿಂದು ಅಂತ ಏನು ಉಳಿಸಲ್ಲ. ಬರ್ತಿಲ್ಲೇ ಮಗನ, ಬರ್ತಿಲ್ಲೇ. ಇವತ್ತು ಬಂದು ನೀ ಕಾಪಾಡಿರ್ಬೇಕು, ಇಂದಲ್ಲ ನಾಳೆ ಐತಿ. ನಿನ್ನ ದೇವರ ನಾಟಕರುವ ಮತ್ತು ಕಾಮದನೆ ಹೋಗಲೇ ಹೋಗು. ನಿನ್ನ ಗೌಡ ಮಂತ್ರಿಯಾಗಲೇ ರಾಷ್ಟ್ರಪತಿಯಾಗಿ ಬಂದರು. ಅವನನ್ನು ಮೆಟ್ಟಿ ಮುಡಿಯುವುದೇ ನನ್ನ ಗುರಿ. ಏನಮ್ಮ ತಾವು ಇಂಥ ಹೊತ್ತಿನಲ್ಲಿ ವಾಯುವಿಹಾರಕ್ಕೆ ಬಂದು ನನ್ನನ್ನು ಈ ಬಂಧನದಿಂದ ಪಾರು ಮಾಡಿದ್ದಕ್ಕೆ ನನ್ನ ಧನ್ಯವಾದಗಳು. ಓಹೋ, ನೀನಾ ಶ್ರೀಮಂತರ ಗೌಡು ಮಗಳು ಲಕ್ಷ್ಮಿ. ನಿನ್ನ ಮೇಲೆ ಅವನ ಸಾಧನೆ ಇರಲಿ, ನಾನು ಬರ್ತೀನಿ. ನಿನ್ನೆ ಇದು ನಿಮ್ಮ ಶೌರ್ಯ, ಧೈರ್ಯ, ಗಾಂಭೀರ್ಯಕ್ಕೆ ನಾನು ನಿಮ್ಮನ್ನ ತುಂಬಾ ಮೆಚ್ಚಿಕೊಂಡಿದ್ದೇನೆ. ಅಂದ್ರೆ ನಾನು ತಮ್ಮ ಸಫಲವಾಗಬೇಕು ಅಂತ ತುಂಬಾ ಆಸೆ ಇಟ್ಕೊಂಡಿದ್ದೇನೆ. ಚೇಚೆ, ಹಗರ ಶ್ರೀಮಂತನ ಮಗಳ ಕೈ ಹಿಡಿಯುವ ಶಕ್ತಿ ನನಗೆಲ್ಲಿದೆ. ಮೇಲಾಗಿ ನಾನೊಬ್ಬ ಕಡು ಬಡವ, ನಿನ್ನ ತಂದೆಯ ಹುಟ್ಟು ಕುಲವೈರಿ ನಾನು. ನನಗೆ ನಿನಗೆ ಎಲ್ಲಿ ಹೊಂದಾಣಿಕೆ, ನಾನು ಬರ್ತೀನಿ. ಆತನ ಮಾತಾಡಲು ಶೇಖರ್, ನಾನು ಬಡವನ ಮಗ ಇದ್ದೀನಿ. ಲಕ್ಷ್ಮಿ, ಏನು ಹೇಳ್ತಾ ಇದ್ದೀಯ ನೀನು? ಅದೆಲ್ಲ ಗೊತ್ತಿಲ್ಲ. ಈಗ ನೀವು ನನಗೆ ಮಾಂಗಲ್ಯ ಪಟ್ಟ ಕರುಣಿಸಬೇಕು ಅಂತ ನಮ್ಮ ಅಡಿ ಹಿಡಿದು ಬೇಡಿಕೊಳ್ಳುವೆ. ಈ ಹಕ್ಕಿ ಪಕ್ಷಿಗಳ ನಿನ್ನ ಸತಿಯೆಂದು ನಾನು ಸಾರಿ ಒಪ್ಪಿದ್ದೇನೆ. ಹಿಂದೆ ಮುಗಿದು ಹೋಗಲಿ ನನ್ನ ನೀನು ಬರುವ ವಿವಾಹ ಎಲ್ಲಿ ನಡೆದು ಪ್ರೇಮ ಗೀತೆಯನ್ನು हरिपा
ಇರಲ್ಲ ಎದೆಯಲಿ ಇಲ್ಲ ಹೆಜ್ಜೆಯ ಸಪ್ಪಳ ವಿರಹದ ಕಳವಳ ಉರುಳೆಟ್ಟು ಹಚ್ಚಿದೆ ನನ್ನಿ ಮನಸ್ಸು ಮಾಯವಾಗಿ ನಿನ್ನ ಕಂಡಾಗ ಉನ್ಮತ್ತನಾಗಿ ಬಿಟ್ಟೆ ನೀನು ನಕ್ಕಾಗ ನನ್ನಿ ಮನಸ್ಸು ಮಾಯವಾಗಿ ನಿನ್ನ ಕಂಡಾಗ ಉನ್ಮತ್ತನಾಗಿ ಬಿಟ್ಟೆ ನೀನು ನಕ್ಕಾಗ ನದಿಮ ನದಿಮ ಸರಿ ಸೊಗದು ನೀಡುಮ ನದಿಮ ನದಿಮ ಸರಿ ಸೊಗದು ನೀಡುಮ ಮಾನಸ ಲೋಕದ ಪ್ರೇಮ ಹುಡುಗ ಹುಡುಗ ಮದು ಮುರಿದವರು ಇಡುಗ ಹುಡುಗ ಹುಡುಗ ಮದು ಮುರಿದವರು ಇಡುಗ ಅದರ ಅಡುಗೆಯೇ ಎಲ್ಲ ಸಹವಾಸದಲ್ಲಿದೆ ಒಂದೊಂದು ಕ್ಷಣಗಳು ನೀವಿರಬೇಕು ಹತ್ತಿರ ಅಕ್ಷರೆ ಭೂಮಿ ಮೇಲೆ ಸೃಷ್ಟಿ ಮಾಡಿ ಬಿಟ್ಟನ ಬ್ರಹ್ಮ ಯಾವ ಲೋಕದಲ್ಲೂ ಇಲ್ಲ ಇಂಥ ಅಕ್ಷರೆ ಭೂಮಿ ಮೇಲೆ ಸೃಷ್ಟಿ ಮಾಡಿ ಬಿಟ್ಟನ ಬ್ರಹ್ಮ ಸದಿ ಮಾನಸ ಲೋಕದ ಪ್ರೇಮ ತಲ್ಲಿ ಹುಡುಗ ಹುಡುಗ ಮಧುಗದವಲು ಹುಡುಗ ಲಲನ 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 ಈ ವಿಷಯ ಸ್ವಲ್ಪ ದಿನ ಗುಟ್ಟಾಗಿ ಇರಲಿ, ನಡೆ ಹೋಗೋಣ. ಅಲ್ರಿ ನಮ್ಮ ಗೌಡ್ರು ಇಲೆಕ್ಷನ್ದಾಗ ಆರಿಸಿ ಬಂದಾರು. ಇನ್ನು ನಾವು ಊರಿಗೆ ಪಟಾಕಾಸಿ ಗುಲಲ್ಲ ಎಲ್ಲ ಆರ್ಸಾಕತ್ಯಾರ ಕಳಿಸ್ಯಾರಿ. ಆ ಶೇಖರ್ ಯಾವಾಗ ಶರಣಾಕಣೆ ಆಂಬಲ್ರಿ ನಮಗಿನ್ನು ಬಾಂದ್ ಗಪ್ರಿ ಕಾಡೆ ಬಾಂದ್ರಿ. ನಮಸ್ಕಾರ ರೀ ಶೇಖಪ್ಪಣ್ಣವ್ರಿಗೆ. ನಮಸ್ಕಾರ. ಯಾಕೆ ಜಗಪತಿ ಅವರೇ, ಹಿರಿಯರಾದ ನೀವು ನಮಗೆ ನಮಸ್ಕಾರ ಮಾಡೋದೇ? ಹಾಗೇನಿಲ್ಲಪ್ಪ, ಸಾಧ್ಯವಿಲ್ಲ. ನಿಮ್ಮಂಥವರು ನಮಗೆ ನಮಸ್ಕಾರ ಮಾಡಬೇಕಾದ್ರೆ ಏನೋ ಒಂದು ಚಮತ್ಕಾರ ಇರ್ಲಾಕಬೇಕ್ರಿ. ಯಾಕಂದ್ರೆ ಏಕಚಿಕ್ಕ ನಾಯಿ ಮನೆ ಬಾಗಿಲಿಗೆ ಬಂದು ಬಾಲ ಅಲ್ಲಾಡಿಸ್ಬೇಕಾದ್ರೆ ಅದು ತನ್ನ ಹಸಿವಿಗಾಗಿ ಮಾಡ್ತೈತಿ. ಊರಾಗ ಬಿಟ್ಟ ಹರಕೆಯ ಕೋಣ ಮನೆ ಬಾಗಿಲಿಗೆ ಬಂದು ಅದರ ತಲೆ ಅಲ್ಲಾಡಿಸ್ಬೇಕಾದ್ರೆ ಏನೋ ಒಂದು ಕೆಲಸ ಐತಿ ಅಂತ ತಿಳ್ಕೊಬೇಕ್ರಿ. ಇಡೀ ಊರಿಗೆ ಇಸವಾದ ಜಂತುವಾದ ನೀವು ನಮಗೆ ನಮಸ್ಕಾರ ಮಾಡಬೇಕಾದ್ರೆ ಜಗಪತಿ ಅವರೇ ಏನೋ ಒಂದು ಚಮತ್ಕಾರ ಇರ್ಲಾಕಬೇಕ್ರಿ. ಕೆಲಸ ಇರಾಕನು ತಮ್ಮ ನಮ್ಮ ಗೌಡ್ರು ಕಳಿಸಿದಾರ್ರಿ. ಈಗ ಮುಖ್ಯಮಂತ್ರಿ ಪಟ್ಟ ಏರಾಕ ಹತ್ಯಾರಂದ್ರಿ, ಮತ್ತು ನೀವು ಅವರ ಪಿ ಆಗಂತೀರೇನೋ ಎತ್ತಿ ಹಾಕಿದನ್ನು ತಿಂದು ಅವರ ಮನೆ ಕಾಯಿ ನಾಯಾಗಿ ಬೀಳಂತಿರೋ. ಇನ್ನು ನಾ ತಿಳಿಸಿ ಹೇಳಿದ್ರಾಗ ಏನು ಅರಿತಿಲ್ಲ ನೋಡಪ್ಪ ತಮ್ಮ. ಜಗಪತಿ, ಇದನ್ನು ಹೇಳಲಿಕ್ಕೆ ಬಂದಿಯೇನೋ ಧಾವಿಸಿ ನನ್ನ ಬಳಿ ಇಡೀ ಊರಿಗೆ ಊರೇ ಚೀಮಾರು ಹಾಕಿಸಿಕೊಂಡು ನಾಚಿಕೆಲ್ಲ ಬಡವರ ರಕ್ತ ಕುಡಿಯುವ ನಿನ್ನ ಗೌಡ, ನಿನ್ನ ಗೌಡನಿಗೆ ಎಂದೂ ಶರಣಾಗಲಾರೆ. ನೀ ಶರಣ ಅನ್ಲಿಕ್ಕಂದ್ರ ದುರಂತ ಮಾತ್ರ ಹೇಳ್ದ ನೋಡಪ್ಪ ತಮ್ಮ. ಸತ್ತರು ಸತ್ಯಕ್ಕಾಗಿ ಸಾಯುತ್ತೀನಿ ವಿನಃ ಅನ್ಯಾಯದಿಂದ ತುಂಬಿಕೊಂಡು ನಿನ್ನ ಗೌಡನಿಗೆ ಎಂದೂ ಶರಣಾಗಲಾರೆ. ನೀ ಶರಣ ಅನ್ಲಿಕ್ಕಂದ್ರ
ಕೃಷ್ಣನಂತೆ ಈಗ ದುರಂತ ಹೇಳ್ತೈತಿ ನೋಡಪ್ಪ ತಮ್ಮ. ಬಾಯಿ ಮುಚ್ಚೋ ಕಪಿ. ಸತ್ಯ ನ್ಯಾಯ ನೀತಿ ಧರ್ಮವನ್ನೇ ಮರೆತು ನಿನ್ನ ಗೌಡ ಎಂತ ಬೆಂಕಿ ಆಹುತಿ ಇದ್ದರು ಬರೀ ಅದನ್ನು ಮುಷ್ಟಿಯಲ್ಲಿ ಹಿಡಿದು ನಂದಿಸಿರಿ. ಇದು ನ್ಯಾಯಕ್ಕಾಗಿ ಹೋರಾಡುವ ವೀರನ ರಕ್ತ. ಅನ್ಯಾಯವಾಗಿ ನನ್ನ ಕೃಷ್ಣನು ಅಪರಿಚಯವಾದದ್ದು ನಿಮ್ಮದು ಬ್ರಿಟಿಷರಂತ ರಕ್ತ. ತಮ್ಮ ನ್ಯಾಯಕ್ಕಾಗಿ ಹೋರಾಡಿ ಪ್ರಾಣ ಯಾಕೊಳ್ಕೋತಿ. ಹಂಗಾದ್ರೆ 25ನೇ ವರ್ಷದಾಗ ಮೇ ಜೂನ್ ತಿಂಗಳಲ್ಲಿ ನಡೆದ ಕಾರ್ಗಿಲ್ ದುರಂತದ ವಿರುದ್ಧ ಟೈಗರ್ ಬೆಟ್ಟವನ್ನೇ ವಶಪಡಿಸಿಕೊಂಡ ವೀರ ಮರಣವನ್ನಟ್ಟಿದ್ದ ಪುಟ್ಟ ರಾಜರಾಗಿರ್ತಕ್ಕಂಥ ಶಿವಬಸಯ್ಯ ಹಾಗೂ ಮುದ್ದೇಬೇಳ ತಾಲೂಕಿನ ಧಾವಲ ಸಾಬ್ ಅವರು ಓಡಿ ಹೋಗಲಿಕ್ಕೆ ಅವರ ಸತ್ತ ನಂತರ ಎಲ್ಲಿ ಓಡಿ ಹೋಗಿತ್ತು? ಆಗ ಪಾಕಿಸ್ತಾನ. ಅವರ ಸತ್ತರು ಈಗ ರಾಜ್ಯದ ಮನೆಯಲ್ಲಿ ಹುಟ್ಟಿ ಬಂದಿದ್ದಾರೆ. ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ತಾಲೂಕು ಕೆರ್ರು ಚಿಕ್ಕದಾದರೂ ಕೆಚ್ಚದೆ ಮಿಲಿಟರಿ ಸೈನಿಕರೆಂದು ಹೆಸರು ತಂದಿದ್ದಾರೆ. ಹಿಂದೆ ಭಾರತ ಭೂಮಿಯಲ್ಲಿ 1942ರಲ್ಲಿ ಬ್ರಿಟಿಷರನ್ನು ಒದ್ದೋಡಿಸಿದ್ದಾರೆ. ಈಗ ಪಾಕಿಸ್ತಾನ ಒದ್ದೋಡಿಸಲು ಪ್ರತಿಯೊಬ್ಬರು ರಂಜನ್ಗಿ ಗ್ರಾಮದಲ್ಲಿದ್ದಾರೆ. ಇದನ್ನೆಲ್ಲ ಮರೆತು ಪಾಕಿಸ್ತಾನದವರೇ ಎಚ್ಚಂದ ಬಗಳವ ನಿಮ್ಮ ಗೌಡನನ್ನು ಒತ್ತು ಯಮಲೋಕಕ್ಕೆ ಕಳಿಸಲು ನಾನು ಹುಟ್ಟಿ ಬಂದಿದ್ದೇನೆ ಈ ರಂಜನ್ಗಿ ಗ್ರಾಮದಲ್ಲಿ. ಇದನ್ನು ಹೋಗಿ ಹೇಳೋ ನಿನ್ನ ಗೌಡನಿಗೆ. ತಮ್ಮ ಇದನ್ನ ನಿನ್ನ ಬಂದು ಹೇಳ್ಬೇಕಪ್ಪ, ನನಗನಕ ಆಗೋದಿಲ್ಲ. ಇದನ್ನು ನಾನು ಹೇಳ್ಬೇಕಾ? ಹೌದು ಮತ್ತೆ ನಡಿ ಆದ್ರೆ ಹೋಗೋಣ.